ಓಲ್ಡ್ ಐಸ್ ಚಾನಲಿಗೆ ಸ್ವಾಗತ. ಇವತ್ತು ನಾವು ತಗೊಂಡಿರೋದು ಶೀತ, ಕೆಮ್ಮು, ಅಲರ್ಜಿ ಮತ್ತು ಈ ಕಫದ ಕುರಿತು ಯಾವ ರೀತಿ ಮನೇಲೇ ಕೂತ್ಕೊಂಡು ಮನೇಲೇ ಇರುವ ವಸ್ತುಗಳನ್ನ ಉಪಯೋಗಿಸ್ಕೊಂಡು ಯಾವ ರೀತಿ ನಾವು ಗುಣಮುಖರಾಗಬೇಕು ಅಂತ ಹೇಳ್ತಿದ್ದೀವಿ. ಬನ್ನಿ ಸ್ನೇಹಿತರೆ, ಅದರ ಬಗ್ಗೆ ನಾನು ನಿಮಗೆ ಡೀಟೇಲ್ ಆಗಿ ಮಾಹಿತಿಯನ್ನು ಕೊಡ್ತಿದ್ದೀನಿ. ಕೆಮ್ಮು, ಶೀತ, ಅಲರ್ಜಿ ಮತ್ತು ಒಣ ಶೀತ ಕೆಮ್ಮು ಬಂದ ತಕ್ಷಣ ಮಾತ್ರೆ ತಗೊತೀವಿ. ಇದರಿಂದಾಗಿ ಅದು ಆವಾಗ ಮಾತ್ರ ಗುಣಮುಖವಾಗುತ್ತೆ ಹೊರತು ಪೂರ್ಣವಾಗಿ ಗುಣ ಆಗಲ್ಲ. ಅದು ಅಲ್ಲಿಯೇ ಕಫ ಉತ್ಪತ್ತಿ ಆಗುತ್ತೆ. ಅದಕ್ಕೆ ಈ ರೀತಿ ಮನೆಮದ್ದು ಮಾಡುವುದರಿಂದ ಬೇಗನೆ ಗುಣಮುಖವಾಗುತ್ತೆ. ಅದು ಅಲ್ಲದೆ ಪರ್ಮನೆಂಟ್ ಆಗಿ ಕೂಡ ಇದು ವಾಸಿ ಆಗುತ್ತೆ. ಯಾವುದೇ ರೀತಿಯ ಕಫ ಮತ್ತೆ ಮತ್ತೆ ಉತ್ಪತ್ತಿ ಆಗಲ್ಲ. ಹಾಗಾದರೆ ಆ ಸೂಪರ್ ಆದ ಮನೆಮದ್ದು ಯಾವುದಂತ ನೋಡೋಣ ಬನ್ನಿ ಸ್ನೇಹಿತರೆ. ಕಫ ಎನ್ನುತ್ತೀವಿ ಅಲ್ವಾ, ಇದೆಲ್ಲವೂ ಕಡಿಮೆ ಆಗುತ್ತೆ ಈ ಮನೆಮದ್ದು ಮಾಡೋದರಿಂದ. ಈ ಮನೆಮದ್ದು ತುಂಬಾ ಈಸಿ ಮತ್ತು ಅಷ್ಟೇ ರುಚಿ ಕೂಡ ಇರುತ್ತೆ ತಿನ್ನೋದಕ್ಕೆ. ಅದಕ್ಕೂ ಮೊದಲೇ ನೀವು ಒಂದು ಲೈಕ್ ಕೊಡಲೇಬೇಕು ಸ್ನೇಹಿತರೆ. ಜೊತೆಗೆ ಯಾರೂ ಇನ್ನೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಐಕನನ್ನು ಮರಿಲೇಬೇಡಿ, ಯಾಕಂದರೆ ನಾನು ರಿಲೀಸ್ ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ತಲುಪುತ್ತದೆ. ಅದು ಅಲ್ಲದೆ ಬೇಗನೆ ಶೀತ, ಕೆಮ್ಮು, ಅಲರ್ಜಿ, ಒಣ ಕೆಮ್ಮು, ಒಣ ಕಫ, ಅಲರ್ಜಿ, ಮೂಗಿನಿಂದ ಸೋರುವುದು, ಕಣ್ಣು ಉರಿ, ಎದೆ ಉರಿ, ಗ್ಯಾಸ್ಟ್ರಿಕ್ ಇದೆಲ್ಲವೂ ಕೂಡ ಬೇಗನೆ ಗುಣಮುಖವಾಗುತ್ತೆ ಈ ಮನೆಮದ್ದು ಮಾಡುವುದರಿಂದ. ಮತ್ತು ಏನು ಗೊತ್ತಾ ಸ್ನೇಹಿತರೆ, ಈ ಕಫ, ಶೀತ ಇದೆಲ್ಲ ಇದ್ದರೆ ತಲೆನೋವು ಕಾಣಿಸಿಕೊಳ್ಳುತ್ತೆ. ಅದಕ್ಕೆ ಈ ಮನೆಮದ್ದು ಮಾಡಿದರೆ ಬೇಗ ಕಡಿಮೆ ಆಗುತ್ತೆ. ಇವಾಗ ನೀವು ನೋಡುತ್ತಿದ್ದೀರಲ್ವಾ, ನಿಮಗೆ ಗೊತ್ತಾಗಿರಬೇಕು ಆ ಮನೆಮದ್ದು ಯಾವುದು ಅಂತ ಹೇಳಿ. ವೀಳ್ಯದೆಲೆ. ವೀಳ್ಯದೆಲೆ ಅದು ನಿಮಗೆ ಎಲ್ಲರ ಮನೆಯಲ್ಲಿ ಸಾಮಾನ್ಯವಾಗಿ ವೀಳ್ಯದೆಲೆ ಅಡಿಕೆ ಹಾಕಿ ತಿನ್ನುತ್ತಾರೆ. ನಾನು ಇವಾಗ ಒಂದು ವೀಳ್ಯದೆಲೆಯನ್ನು ತಗೊಂಡಿದ್ದೀನಿ. ವೀಳ್ಯದೆಲೆ ಎನ್ನುವಂಥದ್ದು ಕ್ಯಾರೆಟೋನ್ ಇದೆ ಇದರಲ್ಲಿ, ಅಥವಾ ಮತ್ತು ವಿಟಮಿನ್ ಸಿ ಕೂಡ ಇದರಲ್ಲಿ ಇದೆ. ಅದು ಅಲ್ಲದೆ ತುಂಬಾ ಉಪಯೋಗ ಕೂಡ ಇದೆ ವೀಳ್ಯದೆಲೆಯಲ್ಲಿ. ಇದು ಕೊಲೆಸ್ಟ್ರಾಲನ್ನು ಕಡಿಮೆ ಮಾಡುತ್ತೆ. ಅದು ಮತ್ತು ಆ್ಯಂಟಿ ಕ್ಯಾನ್ಸರ್ ಏಜೆಂಟಿ ಕೂಡ ಇದಾಗಿರುತ್ತದೆ. ಓವರಾಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ ಇದೊಂದು ಹೆಲ್ತನ್ನು ಇಂಪ್ರೂವ್ ಮಾಡುವಂಥ ಗುಣ ಈ ವೀಳ್ಯದೆಲೆಗೆ ಇದೆ. ವೀಳ್ಯದೆಲೆಯನ್ನು ಡೈಲಿ ತಗೊಬೇಕು. ವೀಳ್ಯದೆಲೆಯನ್ನು ಬಳಸುವುದರಿಂದ ಶೀತ, ಕೆಮ್ಮು, ಕಫ ಎಲ್ಲವನ್ನು ಕಡಿಮೆ ಮಾಡ್ಬೋದು. ಆದರೆ ಅದಕ್ಕೆ ಬಳಸುವ ಪದಾರ್ಥ ಯಾವುದೆಂದರೆ ವೀಳ್ಯದೆಲೆ ಜೊತೆಗೆ 1 ಸ್ಪೂನ್ ಓಂಕಾಳು. ನೀವೆಲ್ಲ ನೋಡಿರಬೇಕಲ್ಲ ಓಂಕಾಳು. ಆ ಓಂಕಾಳನ್ನು ತಗೊಳ್ಳಿ. ಓಂಕಾಳು ಅಂದರೆ ಇದು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಶೀತ ಮತ್ತು ಥಂಡಿ ಮತ್ತು ಜೀರ್ಣಕ್ರಿಯೆಗೆ ತುಂಬ ಹೆಲ್ಪ್ ಆಗುತ್ತೆ. ಅದು ಅಲ್ಲದೆ ಇದು ಕಫವನ್ನು ಕರಗಿಸುವಂತಹ ಶಕ್ತಿ ಕೂಡ ಇದಕ್ಕೆ ಇದೆ. ಮತ್ತು ಇದು ಶೀತ ಆದವರಿಗೆ ಬಾಡಿ ಹೀಟ್ ಮಾಡುವಂಥ ಕೆಲಸ ಕೂಡ ಇದು ಮಾಡುತ್ತೆ. ಈ ಓಂಕಾಳಿನಲ್ಲಿ ಬಹಳಷ್ಟು ಗುಣಗಳನ್ನು ನಾವು ನೋಡ್ಬೋದು. ಇವಾಗ ಒಂದು ವೀಳೆಯನ್ನು ತಗೊಂಡಿದ್ದೀನಿ, ಅದಕ್ಕೆ 1 ಸ್ಪೂನ್ ಓಂಕಾಳು ಹಾಕ್ತಿದ್ದೇನೆ. ಮತ್ತು ಇದಕ್ಕೆ 1 ಸ್ಪೂನ್ ಜೇನುತುಪ್ಪ. ಈ ಜೇನುತುಪ್ಪನ ಯಾಕೆ ಬಳಸ್ತೀವಿ ಅಂತಂದರೆ ಇದು ಅಂದರೆ ತುಂಬ ರುಚಿಯಾಗಿರುತ್ತೆ ಅಂತೇಳಿ ತಗೊಳ್ತೀವಿ. ಅಂದರೆ ಈ ಜೇನುತುಪ್ಪನ ಬಳಸಬೇಕಾದ್ರೆ ಪ್ಯೂರ್ ಆಗಿರುವಂಥ ಜೇನುತುಪ್ಪವನ್ನು ತಗೊಳ್ಳಿ. ಅಂದರೆ ಈ ಜೇನುತುಪ್ಪದಲ್ಲೂ ಕೂಡ ಇದು ಹೆಲ್ತಿಗೆ ತುಂಬ ಒಳ್ಳೆಯದು. ಅದು ಅಲ್ಲದೆ ರುಚಿ ಕೂಡ ಇದು ಕೊಡುತ್ತೆ. ಇವಾಗ ಇದನ್ನು ಈ ತರಹ ಮಡಿಸ್ಕೊಳ್ಳಿ. ಶುಗರ್ ಇದ್ದವರು ಈ ಜೇನುತುಪ್ಪವನ್ನು ಸ್ಕಿಪ್ ಮಾಡ್ಬೋದು. ಇವಾಗ ಈ ತರಹ ಮಡಚಿ ನೀವು ಬಾಯಿಗೆ ಹಾಕಿ ಚೆನ್ನಾಗಿ ಅಗೆದು ಅದರ ರಸವನ್ನು ನಿಧಾನವಾಗಿ ತಿನ್ನೋದರಿಂದ ಗಂಟಲಿನಲ್ಲಿರುವ ಕಫ, ಶೀತ ಮತ್ತು ಗಂಟಲು ಕಚ್ಚೋದು ಎಲ್ಲವೂ ಕೂಡ ಕಡಿಮೆ ಆಗುತ್ತೆ. ಮತ್ತು ಇದನ್ನು ಡೈಲಿ 3 ಟೈಮ್ಸ್ ತಗೊಳ್ಬೇಕು. ಆದರೆ ಮಾತ್ರ ಇದು ಬೇಗನೆ ವಾಸಿಯಾಗುತ್ತೆ. ತುಂಬ ಶೀತ ಇದೆ ಅಂದರೆ ಬೆಳಿಗ್ಗೆ ಎದ್ದ ತಕ್ಷಣ ತಿನ್ನಬೇಕು. ಮತ್ತು ಮಧ್ಯಾಹ್ನ ಊಟ ಆದಮೇಲೆ ಮತ್ತು ರಾತ್ರಿ ಊಟ ಆಗಿ ಮಲಗುವ ಸಮಯದಲ್ಲಿ ಈ ಒಂದು ಮನೆಮದ್ದನ್ನು ತಿನ್ನೋದರಿಂದ ಇದು ತುಂಬಾ ಉಪಯೋಗಕಾರಿ ಮತ್ತು ಬೇಗನೆ ಗುಣಮುಖವಾಗ್ತೀರಾ. ಅದು ಅಲ್ಲದೆ ಇದರಲ್ಲಿ ಯಾವುದೇ ರೀತಿಯ ಸೈಡ್ ಎಫೆಕ್ಟ್ ಅನ್ನುವಂಥದ್ದು ಇರೋದಿಲ್ಲ. ನಿಮಗೆ ಶೀತ, ಥಂಡಿ, ಕಫ ಸ್ಟಾರ್ಟ್ ಆಗ್ತಿದೆ ಅಂತ ಅನಿಸಿದ ತಕ್ಷಣವೇ ಈ ಮನೆಮದ್ದು ಮಾಡಿದರೆ ತಕ್ಷಣವೇ ವಾಸಿಯಾಗುತ್ತೆ. ಇದೇ ತರಹ ಮಕ್ಕಳಿಗೂ ಕೂಡ ಏನಾದರೂ ಶೀತ, ಕಫ, ಅಲರ್ಜಿ ಆಗ್ತಿದೆ ಅಂತ ಹೇಳಿದ್ರೆ ನೀವು ಮನೆಯಲ್ಲಿ ಇದೇ ಥರನೇ ಸೇಮ್ ಈ 3 ಐಟಮ್ಸ್ನ ಬಳಸ್ಕೊಂಡು ಮಕ್ಕಳಿಗೆ ಅಂದರೆ ಅಗಲಿಕ್ಕೆ ಕಷ್ಟ ಆಗುತ್ತಲ್ವ, ಅದರಿಂದ ನೀವು ಅದನ್ನ ಕುಟ್ಟಿ ಪುಡಿ ಮಾಡಿ ಅದನ್ನ ರಸವನ್ನು ಮಕ್ಕಳಿಗೆ ಕುಡಿಸಿದ್ರೆ ಬೇಗನೆ ವಾಸಿಯಾಗುತ್ತೆ. ಮತ್ತು ಅದು ಅಲ್ಲದೆ ಈಗ ಗ್ಯಾಸ್ಟ್ರಿಕ್ ಜೀರ್ಣ ಆಗದೆ
ಗ್ಯಾಸ್ಟ್ರಿಕ್ ಆಗುತ್ತೆ ಅಲ್ವಾ, ಅದಕ್ಕೂ ಕೂಡ ಈ ಮನೆಮದ್ದನ್ನು ಬಳಸಿದ್ರೆ ಅದು ಅಂದರೆ ತಿಂಡಿ ಆಗಿದ ತಕ್ಷಣ ನೀವು ಈ ಮನೆಮದ್ದನ್ನು ಬಳಸಬೇಕು, ಅವಾಗ ಬೇಗನೆ ವಾಸಿ ಆಗುತ್ತದೆ. ನೋಡಿದ್ದೀರಲ್ವ ಸ್ನೇಹಿತರೆ, ಇದೇ ರೀತಿ ಇದರಲ್ಲಿ ಇನ್ನೂ ಕೂಡ ಹಲವಾರು ರೀತಿಯ ಉಪಯೋಗ ಇದೆ ಸ್ನೇಹಿತರೆ. ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಯಾರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದ.